ಏನು ಎಲೆಕ್ಷನ್ ಹತ್ತಿರವಾಗ್ತಿದಂತೆ ಕಾಂಗ್ರೆಸ್ ನಲ್ಲಿ ಸಿದ್ದರಾಮಯ್ಯ ಬಣ ಡಿಕೆಶಿ ಬಣ ಏನಿದೆ ಇಬ್ರು ಕಡೆ ಬೆಂಬಲಿಗರು ಕೂಡ ತಮ್ಮ ಹೀರೋಗಳ ಪರವಾಗಿ ಅಂದ್ರೆ ಇಬ್ರು ನಾಯಕರ ಪರವಾಗಿ ಮಾತಾಡೋಂತ ಸಹಜವಾಗಿದೆ ಅದೇ ರೀತಿಯಾಗಿ ಸಿದ್ದರಾಮಯ್ಯನ ಅವರ ಪರವಾಗಿ ಬ್ಯಾಟಿಂಗ್ ಮಾಡುತ್ತಿರೋರು ದಿನೇ ದಿನೇ ಒಂದು ರೀತಿ ಸಂಖ್ಯೆ ಹೆಚ್ಚಾಗ್ತಿದೆ ಅಂತ ಹೇಳಬಹುದು ಯಾರು ಹಾಗಾದ್ರೆ ಮಾತಾಡಿರುವಂತವರು ಏನು ಮಾತನಾಡಿದ್ರು ಸಿದ್ದರಾಮಯ್ಯನವರ ಬಗ್ಗೆ ಏನು ಹೇಳಿದ್ರು ಅವರ ಆಪ್ತರಾಗಿರುವಂತವರು ಸಿದ್ದರಾಮಯ್ಯನವರ ಬಗ್ಗೆ ಏನು ಹೇಳಿದ್ದಾರೆ ಹಾಗಾದ್ರೆ ಈ ವಿಚಾರವಾಗಿ ಏನೆಲ್ಲ ಸಂಚಲನ ಮೂಡಬಹುದು ಈ ರಾಜಕೀಯ ವಲಯದಲ್ಲಿ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಸ್ ಇದರ ಬಗ್ಗೆ ಒಂದು ಬ್ರೇಕಿಂಗ್ ಬರ್ತಾ ಇದೆ ನೋಡ್ಕೊಂಡು ಬನ್ನಿ ಏನೋ ಕಾಂಗ್ರೆಸ್ ನಲ್ಲಿ ಹೆಚ್ಚಿದ ಸಿದ್ದರಾಮಯ್ಯ ಸಿಎಂ ಹೇಳಿಕೆ ಏನಿದೆ ಇದು ಒಂದು ತರ ಟ್ರೆಂಡ್ ಆಗಿಬಿಡಿದೆ ಇವಾಗ ಕಾಂಗ್ರೆಸ್ ನಲ್ಲಿ ಒಂದ ಕಡೆ ಡಿಕೆಶಿ ಸಿಎಂ ಅನ್ನೋ ಒಂದು ವಿಷಯ ಏಕ ಟ್ರೆಂಡ್ ಆಗಿದೆ ಅದೇ ರೀತಿಯಾಗಿ ಸಿದ್ದರಾಮಯ್ಯ ಮುಂದಿನ ಸಿಎಂ ಅನ್ನೋ ವಿಚಾರ ಕಾಂಗ್ರೆಸ್ ನಲ್ಲಿ ಟ್ರೆಂಡ್ ಆಗಿರುವಂತದ್ದು ಸಿದ್ದರಾಮಯ್ಯರನ್ನೇ ಹೈ ಕಮಾಂಡ್ ಸಿಎಂ ಮಾಡುವ ಸಿದ್ದರಾಮಯ್ಯರನ್ನೇ ಹೈ ಕಮಾಂಡ್ ಇವಾಗ ಏನಿದೆ ಅದು ಕಾಂಗ್ರೆಸ್ ನ ಹೈ ಕಮಾಂಡ್ ಅವರನ್ನೇ ಸಿಎಂ ಮಾಡುವಂತ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡಿದ್ದಾರೆ ಸಿದ್ದುಪುರ ಕೋಲಾರದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಭರ್ಜರಿ ಬ್ಯಾಟಿಂಗ್ ಮಾಡಿರುವಂತದ್ದು ಒಂದು ರೀತಿಯಾಗಿ ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ ಸೊ ಹಾಗಾಗಿ ಅವರವರ ಆಪ್ತರೆಲ್ಲ ಏನಿರ್ತಾರೆ ಇವರು ಮಾತನಾಡುತ್ತಿದ್ದಾರೆ ಇನ್ನು ಕೋಲಾರದ ಒಕ್ಕಲೇರಿ ಗ್ರಾಮದ ಕಾಂಗ್ರೆಸ್ ಸಭೆಯಲ್ಲಿ ರಮೇಶ್ ಕುಮಾರ್ ಈ ಮಾತನ್ನ ಹೇಳಿಕೆ ಹೇಳಿರುವಂತದ್ದು ಇನ್ನು ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವ ಶಾಸಕರಿಗೆ ಪಕ್ಷದ ಅಧ್ಯಕ್ಷರಿಗೆ ಹೈಕಮಾಂಡ್ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ರಮೇಶ್ ಕುಮಾರ್ ಅಂತ ಒಂದು ರೀತಿಗೆ ಅವರೇ ದಾಟಿರಲಿ ಹೇಳಿದ್ದಾರೆ ಇನ್ನು ಕಾಡುಮಲ್ಲೇಶ್ವರ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅಂದ್ರೆ ಮಾಜಿ ಸಿಎಂ ಸಿದ್ದರಾಮಯ್ಯ ಏನಿದ್ದಾರೆ ಅವರ ಪರವಾಗಿ ದೊಡ್ಡ ಹಲೆ ಇದೆ ಈ ಹಿಂದೆ ಜನರು ಇಂದಿರಾ ಗಾಂಧಿ ಪರವಾಗಿ ಅಂತ ಬೆಂಬಲ ಸೂಚಿಸಿದ್ರು ಅದನ್ನ ಬಿಟ್ರೆ ನಾನು ಸಿದ್ದರಾಮಯ್ಯನವರ ಬಗ್ಗೆನೆ ಜನರು ಇಷ್ಟು ಬೆಂಬಲ ಕೊಡ್ತಿರೋದನ್ನ ನೋಡಿರೋದು ಅಂತ ಕೂಡ ಹೇಳಿದ್ದಾರೆ ಇನ್ನು ಸಿದ್ದರಾಮಯ್ಯನರನ್ನ ಯಾರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಈ ಒಂದು ಮಾತಿಗೆ ಅಲ್ಲಿರುವಂತ ಮತ್ತೊಂದು ಬಣದ ಆ ಬೆಂಬಲಿಗರು ಅಥವಾ ಮತ್ತೊಂದು ಬಣದ ನಾಯಕರು ಸುನ್ನಿರ್ತರ ಕಾದೋಡಬೇಕಾಗುತ್ತೆ ಇನ್ನು ಕೋಲಾರದಿಂದ ನಿಲ್ಲಿಸಿ ಸೋಲಿಸಲು ನನ್ನಿಂದ ಯಾರಿಂದಲೂ ಸಾಧ್ಯ ಆಗಲ್ಲ ಆದರೆ ಸಿದ್ದರಾಮಯ್ಯ ಈಗ ಜನರ ಮಧ್ಯದಲ್ಲಿ ಇರುವಾಗಿದ್ದಾರೆ ಇದನ್ನ ಧೈರ್ಯವಾಗಿ ನಾನು ಹೇಳಬಲ್ಲೆ ಅಂತ ರಮೇಶ್ ಕುಮಾರ್ ಹೇಳಿದ್ದಾರೆ ಇನ್ನು ಬಿಜೆಪಿ ಅವರಿಗೆ ಸಿದ್ದರಾಮಯ್ಯರನ್ನ ಕಂಡ್ರೆ ಆಗಲ್ಲ ಸಹಜವಾಗಿ ಆ ಪಕ್ಷ ಏನಿರುತ್ತೆ ಆಡಳಿತ ಪಕ್ಷ ಅದು ವಿರೋಧ ಪಕ್ಷದವರ ಬಗ್ಗೆ ಮಾತಾಡೋದು ಸಹಜವಾಗಿರುತ್ತೆ ಕೋಲಾರದಿಂದ ಸ್ಪರ್ಧೆಗೆ ಸಿದ್ದರಾಮಯ್ಯ ಹೈಕಮಾಂಡ್ ಕಳಿಸಬೇಕು ಸಿದ್ದರಾಮಯ್ಯ ಕೋಲಾರದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಹೈಕಮಾಂಡ್ ಕಳಿಸಬೇಕು ಅಂತ ಹೇಳಿದ್ದಾರೆ ಇನ್ನು ಕೋಲಾರದ ಒಕ್ಕಲೇರಿ ಗ್ರಾಮದ ಕಾಂಗ್ರೆಸ್ ಸಭೆಯಲ್ಲಿ ರಮೇಶ್ ಕುಮಾರ್ ಹೇಳಿಕೆ ನೀಡಿರುವಂತದ್ದು ಸಹಜವಾಗಿ ಎಲೆಕ್ಷನ್ ಹತ್ರ ಬರ್ತಾ ಇದೆ ಅವರವರ ಬೆಂಬಲಿಗರು ಅವರವರ ನಾಯಕರ ಬಗ್ಗೆ ಮಾತನಾಡ್ತಾರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಬಗ್ಗೆ ಕಾಂಗ್ರೆಸ್ನವರು ಬಿಜೆಪಿ ಅವರ ಬಗ್ಗೆ ಮಾತನಾಡೋದು ಬಿಜೆಪಿ ಅವರು ಕಾಂಗ್ರೆಸ್ನವರ ಬಗ್ಗೆ ಮಾತನಾಡುವಂಥದ್ದು ಇದೆಲ್ಲ ಸಹಜವಾಗಿ ನಾವಿನ್ನು ನೋಡ್ತಾ ಹೋಗ್ತಾ ಇರ್ತೀವಿ ಅದೇ ರೀತಿಯಾಗಿ ರಮೇಶ್ ಕುಮಾರ್ ಹೇಳಿದ್ರೆ ಅವರು ಕೂಡ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡಿ ತಮ್ಮ ಅನಿಸಿಕೆಯನ್ನು ಹೇಳಿದ್ದಾರೆ ರೂಪಾಯಿ ಎಕ್ಸ್ಟ್ರಾ ಕೊಡ್ರಪ್ಪ ಅದು ರಾತ್ರಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು ಅದ ಹೇಳಿದ ತಕ್ಷಣ ರೈತರು ಖುಷಿ ಆಗಿ ಹಾಲು ಜಾಸ್ತಿ ನೋಡಿ ಸಮಸ್ಯೆಗಳು ಹೆಂಗ್ ಬರುತ್ತೆ ಒಬ್ಬ ಮುಖ್ಯಮಂತ್ರಿ ಯಾಕೆ ಸಿದ್ದರಾಮಯ್ಯ ಇರಬೇಕು ಅನ್ನೋದು ರೈತರ ಕಷ್ಟ ನೋಡಿ 5 ರೂಪಾಯಿ ಜಾಸ್ತಿ ಮಾಡಿದ್ರೆ ಹಾಲು ಜಾಸ್ತಿ ಆಗುತ್ತೆ ಇವರೆಲ್ಲ ಹೋದ್ರೆ ಆಫೀಸ್ಗಳೆಲ್ಲ ಏನ್ ಸಾರ್ ದುಡ್ಡು ಕೊಟ್ಬಿಟ್ವಿ ಹಾಲು ಜಾಸ್ತಿ ಆಯ್ತು ನಾವೇನ್ ಮಾಡೋದು ಹಾಲನ್ನ ಅಂತ ಒಂದೇ ಒಂದ್ ನಿಮಿಷ ಟೈಮ್ ವೇಸ್ಟ್ ಮಾಡ್ರೆ ಬಡವ್ರ ಮಕ್ಕಳಿಗೆಲ್ಲ ಕೊಡೋ ಹಾಲು ಅದು ಸಿದ್ದರಾಮಯ್ಯ ಯಾಕೆ ಸಿದ್ದರಾಮಯ್ಯ ಯಾಕೆ ಸಿದ್ದರಾಮಯ್ಯ ಇದಕ್ಕೆ ಸಿದ್ದರಾಮಯ್ಯ ಗೊತ್ತಿಲ್ಲ ಹಸಿವು ಗೊತ್ತಿಲ್ಲ ದುಃಖ ಗೊತ್ತಿಲ್ಲ ನೋವು ಗೊತ್ತಿಲ್ಲ ಮಾನವತ್ವ ಗೊತ್ತಿಲ್ಲ ಯಾಕೆ ಗೊತ್ತಿದೆ ನಮ್ ದೊಡ್ಡಪ್ಪನ ಮಗ ನಮ್ ಜಾತಿ ನಮ್ ಕಿರೀಟ ಇರ್ತಾನ ಯಾರು ರಾಜ್ಯ ಒಳ್ಳೇದು ಮಾಡ್ತಾರೆ ಅವ್ರು ನಮ್ಮವರು ಇಂದಿರಾ ಗಾಂಧಿ ಬರ್ತಿದ್ದಾಗ ಇಂದಿರಾ ಗಾಂಧಿಗೆ ಓಟ್ ಅಂದ್ರೆ ಕ್ಯಾಂಡಿಡೇಟ್ ಶ್ರೀನಿವಾಸ ಗೌಡ ಆಗ್ಲಿ ಸೊ ಅವ್ರಿಗೆ ಸಂಬಂಧನೇ ಇಲ್ಲ ಯಾರಿಗಮ್ಮ ಓಟ್ ಅಂದ್ರೆ ಅಮ್ಮನಿಗೆ ಅಮ್ಮನ ಸ್ಥಾನದಲ್ಲಿ ಬಂದು ಇಂದಿರಾ ಗಾಂಧಿ ನಿಂತು ಬಿಟ್ಟಿದ್ರು ಯಾರನ್ನ ಇಂದಿರಾ ಗಾಂಧಿ ಹೆಸರಿದ್ರೆ ಜಗತ್ ಮೈ ಮೇಲೆ ಬಂದ್ಬಿಡೋರು ಓಟರ್ಸ್ ಲೀಡರ್ಸ್ ಅಲ್ಲ ಕಾಂಗ್ರೆಸ್ ಅವರಲ್ಲ ಓಟರ್ಸ್ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಆ ಸ್ಥಿತಿಗೆ ಬಂದಿದ್ದಾರೆ ಈ ಸಣ್ಣ ಪುಟ್ಟ ಟಿಂಕರಿಂಗ್ ಮಾಡೋರು ರಿಪೇರಿ ಕೆಲಸಗಳು ಮಾಡೋರು ಈ ಕೋಟೆಗಳು ಹೊಡೆಯೋರು ಅವೆಲ್ಲ ಏನ ಮಾಡಬಹುದು ಅಂತ ಇದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯ ಯಾರು ಏನು ರಮೇಶ್ ಕುಮಾರ್ ಮರುಗೊಂಡು ಮಾಡಕ್ ಆಗಲ್ಲ ಕೆಲಸ ಮಾಡೋದು ಬಿಡೋದು ಕಾಂಗ್ರೆಸ್ ಬಿಟ್ಟದ್ದು ನಾವ್ಯಾರು ಎಲ್ಲ ಮಾಡೋರು
ಅದರ ಜನರು ಮಧ್ಯೆ ಲೀಡರ್ ಆಗಿಬಿಟ್ಟಿದ್ದಾರೆ ಇದಂತೂ ಹೇಳಬಲ್ಲೆ ನಾನು ಧೈರ್ಯವಾಗಿ ನಿಮಗೆ ಸಣ್ಣವರು ಬಡವರು ಹಿಂದುಳಿದವರು ಮಣ್ಣು ಉಕ್ಕಿದವರು ಜನ ಪರವಾಗಿರೋರು ನಾನು ಬರೋದೇ ಇಷ್ಟ ಇಲ್ವಾ ನಿಮ್ಗೆ ಸಹನೇ ಇಲ್ವಾ